ಇದೇಕಿಂಥ ದುಶ್ಶಕನ ಪ್ರಾತಃ ಕಾಲದ ಉದಯಗೀತೆ ಶ್ರುತಿ ತಪ್ಪಿ ಮೃತ್ಯುವಿನ ತೋರಿಸದಂತೆ ಕೇಳಿ ಬರುತ್ತಿರುವುದಲ್ಲ. ಅದುರಸ್ಥವಾದ ಈ ವೇಣುವಂದಲ್ಲಿ ಈ ಗೂಬೆಗಳ ಶಬ್ದವು ಕೇಳಿ ಬರುತ್ತಿರುವುದು. ಹೇ ದೇವ, ನನ್ನ ಪುತ್ರರಿಗೆ ಯಾವ ಅಮಂಗಲವೂ ಜರುಗದಂತಿರಲಿ. ನೀನೇ ಅವರನ್ನು ಆಶೀರ್ವದಿಸು ದೇವ, ನೀನೇ ಅವರನ್ನು ಆಶೀರ್ವದಿಸು. ಅಮ್ಮ ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವನು, ನನ್ನನ್ನು ಆಶೀರ್ವದಿಸು ಜನನಿ. ಏನು ಹೇಳಿದೆ? ಯುದ್ಧವೇ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ನಿನಗೆ ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಅಮ್ಮ, ಈ ಬಾಹುಗಳಲ್ಲಿ ಬಲವಿರುವ ತನಕ ಯುದ್ಧಕ್ಕಾಗಿ ನಾನು ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಅಲ್ಲದೆ ನಮ್ಮ ಕುರುಕ್ಷೇತ್ರದಲ್ಲಿ ಸಮಸ್ತ ಸೈನ್ಯವೆಲ್ಲವೂ ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇನಮ್ಮ? ತಿಳಿದಿರುವುದು. ಆದರೆ ಅದು ಕೇವಲ ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು ಆ ಪಾಂಡವರನ್ನು ಹೆದರಿಸಲು ಹುಡುರುವ ಆಟವೆಂದು ಭಾವಿಸಿದ್ದೆ. ಆದರೆ ನೀನ್ ಈ ರೀತಿ ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನಿಟ್ಟು ಪುನಃ ಯುದ್ಧವನ್ನು ಪ್ರಾರಂಭಿಸುವೆಂದು ಖಂಡಿತವಾಗಿ ನಾನು ತಿಳಿದಿರಲಿಲ್ಲ ಕುಮಾರ. ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು. 100 ಜನ ವೀರಪುತ್ರರನ್ನು ಎತ್ತ ವೀರ ಮಾತೆ ನೀನು. ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ? ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು. ನನ್ನನ್ನು ಆಶೀರ್ವದಿಸು ಜನನಿ. ಕುಮಾರ, ಈ ನಿನ್ನ ತಾಯಿಯ ಮಾತನ್ನು ಕೇಳು. ನಿನ್ನ ಬಾಗಿಲು ಬಳಿಯಲ್ಲಿ ಕೈಕಟ್ಟಿ ಕುಳಿತಿರುವ ಆ ಶಾಂತಿದೇವಿ ನಿರಾಕರಿಸಿ ನಾಶವಾಗಿ ಹೋಗಬೇಡ. ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸು. ಓ ಪಾಂಡವರು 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 ಮಾಡಿದುದು ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ ತಾಯಿ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಮಾನವ ಧರ್ಮ ಅಂತಿರಲಿ ತಾಯಿ, ಕ್ಷತ್ರಿಯ ಧರ್ಮವಲ್ಲ. ಅಮ್ಮ, ನನ್ನ ಪತ್ನಿ ಭಾನುಮತಿಗಾಗಲಿ ಅಥವಾ ನನ್ನ ಅಂತಃಪುರದ ಒಬ್ಬ ಸಾಮಾನ್ಯ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ಜನ? ಏನು ಮಾಡುತ್ತಿದ್ದೆ ಕುಮಾರ? ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ಎದುರಿಗೆ ನಿಂತಿದ್ದರೂ ಲೆಕ್ಕಿಸದೆ ಅಪಮಾನದ ಪ್ರತಿರೋಧವನ್ನು ತೋರಿಸುತ್ತಿದ್ದೆ. ಆದರೆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ಒಬ್ಬ ಏಡಿಯು ಅಸಹಾಯಕನು ಒಪ್ಪದಂತಹ ತಾಟಸ್ಥ್ಯ ಸ್ವಭಾವ. ಅಮ್ಮ, ಅದಕ್ಕಾಗಿಯೇ ನಮ್ಮ ಅವರ ಮೇಲೆ ಅಷ್ಟೊಂದು ದ್ವೇಷ. ಅವರನ್ನು ಜ್ಞಾತಿಗಳೆಂದು ಅಂಗೀಕರಿಸುವ ಇಚ್ಛೆಯು ನನಗಿಲ್ಲ. ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಸಂತನು ದುಷ್ಯಂತಾದಿ ದುಷ್ಕೀರ್ತಿಗಳಿಂದ ನಿನ್ನನ್ನು ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾವಂತನಾಗಿದ್ದೇನೆ. ನನ್ನನ್ನು ಆಶೀರ್ವದಿಸು ಜನನಿ. ಸಾಧ್ಯವಿಲ್ಲ. ನೀನೆಂದಿಗೂ ನನ್ನಿಂದ ಆಶೀರ್ವಾದವನ್ನು ಹೊಂದಲಾರ. ಒಂದು ವೇಳೆ ಈ ಆಶೀರ್ವಾದದ ಸ್ವರವು ನನ್ನ ಕಂಠದಿಂದ ಬರುವುದೇ ಆದರೆ ನನ್ನ ಕಂಠವನ್ನೇ ನಾನು ಬಿಗಿ ಹಿಡಿಯುತ್ತೇನೆ. ಹೋಗು, ಮೊದಲು ಇಲ್ಲಿಂದ ಹೊರಟು ಹೋಗು. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪ ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿ, ಅವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ. ನೀನು ಆಹ್ವಾನಿಸುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು. ಅಮ್ಮ, ಹೌದು ಕುಮಾರ. ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು. ಮುಳುಗಿ ಹೋಗಲಿ. ಹಸ್ತಿನಾವತಿಯಲ್ಲಿ ಹರಿಯುತ್ತಿರುವ ನದಿಗಳೆಲ್ಲವೂ ರಕ್ತದ ಕೋಡಿಯಾಗಿ ಹರಿಯುವವು. ಹಸ್ತಿನಾವತಿಯಲ್ಲಿರುವ ಎಲ್ಲ ಮುತ್ತೈದೆಯರು ಉತ್ತಮ ಉತ್ತಮ ಮಾಂಗಲ್ಯಗಳನ್ನು ತಮ್ಮ ಕರದಲ್ಲಿ ಹಿಡಿದು ನಿಲ್ಲುವರು. ನಿಲ್ಲಲಿ. ನೀನೇನು ಮಾನವನೋ ಇಲ್ಲ ದಾನವನೋ? ಅಮ್ಮ, ಈ ಕ್ಷಣದಿಂದ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ಮಹಾದಾನವ. ಪರಮಾತ್ಮ, ಈಗ ನಾನೇನು ಮಾಡಲಿ? ನನ್ನ ಪುತ್ರರಲ್ಲಿ ಈತನನ್ನೇ ಅತಿ ಪ್ರೀತಿ ಪ್ರೇಮದಿಂದ ಸಾಕಿಸಲಾಗಿದೆ. ಆದರೆ ಇವನು ಇಂಥ ದುಷ್ಕೃತ್ಯವನ್ನೆಸಗಲು ಹೊರಟಿರುವನಲ್ಲ, ಈಗ ನಾನೇನು ಮಾಡಲಿ? ಇರಲಿ, ಮಗನು ಎಂತಹ ಕೆಟ್ಟವನೇ ಆಗಲಿ, ಆತನನ್ನು ಆಶೀರ್ವದಿಸಿ ಕಳುಹಿಸಬೇಕಾದದ್ದು ಹೆತ್ತ ತಾಯಿಯಾದ ನನ್ನ ಕರ್ತವ್ಯ. ಕುಮಾರ, ಬಾ ಹೀಗೆ. ಏನಿನ ತಾಯಿ ಹಸ್ತವು ವಜ್ರಾಯುಧಕ್ಕಿಂತಲೂ ಕಠಿಣವಾಗಿರುವುದು. ಇದರಿಂದ ಒಂದೇ ಒಂದು ಹುಲ್ಲುಕಡ್ಡಿಯನ್ನು ಸೋಕಿದರೂ ಸಹ ಅದು ವಜ್ರಕ್ಕಿಂತಲೂ ಕಠಿಣವಾಗುತ್ತದೆ. ಇದರಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸಿ ನಿನ್ನನ್ನು ಆಶೀರ್ವದಿಸುವೆನು. ಆದರೆ ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೋ ಕಂದ, ಯಾರಲ್ಲಿ ಧರ್ಮವಿರುತ್ತದೆಯೋ ಅವರಿಗೆ ಖಂಡಿತವಾಗಿಯೂ ಜಯ ಸಿಕ್ಕೇ ಸಿಗುತ್ತದೆ. ಪ್ರಿಯತನಯ ಯಶೋವಂತನಾಗೋ
ಜಯ ಘೋಷ ತಳಿದು ನದಿ ಪದನಂತೆ ಸಾಗಲಿ ಸದಾ ನಿನ್ನ ಬಾಳಲಿ ಯತೋ ಧರ್ಮಸ್ತತೋ ಜಯಃ ಯತೋ ಧರ್ಮಸ್ತತೋ ಜಯಃ ಯತೋ ಧರ್ಮ ಸ್ತತೋ ಜಯಃ ಯತೋ ಧರ್ಮಸ್ತತೋ ಜಯಃ ಯತೋ ಧರ್ಮಸ್ತತೋ ಜಯಃ ಯತೋ ಧರ್ಮಸ್ತತೋ ಜಯಃ ಹೌದು ಹೌದು, ಧರ್ಮಕ್ಕೆ ಜಯವಾಗಲೇಬೇಕು ಎಂದು ಅಷ್ಟದಿಕ್ಕುಗಳು ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕಾಗಿ ಪಣಬಂಧವನ್ನು ನಿರಾಕರಿಸಿ ರಣಕಂಕಣವನ್ನು ತೊಟ್ಟ ಈ ಚಲದಂಕ ಮಲ್ಲ ಕೌರವೇಶ್ವರನಿಗೆ ಜಯವಾಗಲೇಬೇಕು. ಇನ್ನು ದಶ ದಿಕ್ಕುಗಳು ಕಿವುಡಾಗುವಂತೆ ಹೋರ್ಗರಿಯಲಿ ರಣಕಹಳೆಗಳು. ಏ ಮಂಗಳದ ಮುಂಬೆಳಕೆ, ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಹತ್ತು ದಿನಗಳ ಘೋರ ದುರ್ತಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದನೆಂದು ಭಾವಿಸಿದೆನು. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆ ಭಂಗವಾಗಿತ್ತು. ಅಗ್ರಜ, ವ್ಯೂಹದ ಮಹದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಯಾಗಿ ನಿಂತಿರುವನು. ಅವನನ್ನು ಛೇದಿಸಿ ವ್ಯೂಹವನ್ನು ಬೇದುವುದು ಯಾರಿಂದನೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ನಿರಾಶನಾಗಿ ಹಿಂತಿರುಗಿದೆನು. ನಿನ್ನ ಉಪಾಯವೇನು ತಮ್ಮ? ಜಾಗ್ರತೆಯಿಂದ ಒಂದು ಉಪಾಯವನ್ನು ಹುಡುಗಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಪರಾಜಯ ಎಂತಹ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ ನಮಗೆ ಒದಗಿರುವಂತಹ ಆಪತ್ತಾದರೂ ಏನು? ಕುಮಾರ, ಕೌರವ ಸೈನ್ಯಕ್ಕೆ ಸಿಕ್ಕಿ ನಮ್ಮ ಸೈನ್ಯವು ನಾಶವಾಗುತ್ತಿರುವುದು. ದೊಡ್ಡಪ್ಪ, ದಯವಂದಿರಲಿ, ದೇಶನು ತಾನೇ ಬರಲಿ. ಸಂಗ ಮಾತನ ದಯವಂದಿರಲಿ, ದೇಶನು ತಾನೇ ಬರಲಿ. ಕುಗ್ಗರಣದ ಯುದ್ಧವೈವೆ, ಕುಗ್ಗರಣದ ಯುದ್ಧವೈವೆ. ಅಭಯ. ದೊಡ್ಡಪ್ಪ, ನಾನು ಆ ವ್ಯೂಹವನ್ನು ಭೇದಿಸುವೆನು. ನಿಮ್ಮ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದದ್ದು. ಅಭಿಮಾನ್ಯು, ಬಾಬು, ನೀನು ನಮ್ಮ ವಂಶದ ಸ್ವರೂಪ. ನೀನು ಕುಮಾರ, ಈ ಕೆಲಸವು ನಿನ್ನ ಕೈಲಾಗತಕ್ಕದ್ದಲ್ಲ. ದೊಡ್ಡಪ್ಪ, ನಾನು ಚಿಕ್ಕವನಿಂದ ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಮುಂದೆ ನಿಂತಿರುವ ಈ ಪಾರ್ಥಿವ ಶರೀರವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿ ಮಾತ್ರ ಚಿಕ್ಕದಲ್ಲ. ಶಾಸ್ತ್ರ ತೇಜ ಚಿರ ಪ್ರಕಾಶಮಾನದಿಂದ ಜ್ವಾಜ್ವಲಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ವಿಜೃಂಭಿತವಾಗಿ ಪ್ರತಿಬಿಂಬಿಸುತ್ತದೆ. ಅದು ತನ್ನ ಮಹತ್ ಕಾರ್ಯದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗಿನ್ನು ಅನುಮತಿಯನ್ನು ಕೊಡಿ. ಆಗ ತಿಳಿಯುವಿರಿ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರದ ನೀವು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಸಹೋದರ, ನಿನ್ನ ಇಷ್ಟದಂತೆ ಆಗಲಿ ಪರ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿರುತ್ತೇನೆ. ಯುದ್ಧ ರಂಗದಲ್ಲಿ ನೀನು ಒಂದು ಕ್ಷಣವನ್ನು ಬಿಟ್ಟಿರೋದಾಗದು. ಹೋಗು ಕುಮಾರ, ಜಯಶೀಲನಾಗು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಡದಂತೆ ರಕ್ಷಿಸಿರಲು ನನಗೆ ಭಯವೆಲ್ಲಿಹುದು ತಂದೆ. ಸ್ವಾಗತ ಸುಸ್ವಾಗತ. ಪ್ರಿಯಾ, ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ, ಪ್ರೀತಿ ಮಾತುಗಳ ತೋರಣ ಕಟ್ಟಿ ನೋಡೆಯ. ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ, ಪ್ರೀತಿ ಮಾತುಗಳ ತೋರಣ ಕಟ್ಟಿ ನೋಡೆಯ. ನನ್ನ ಆಸೆಗಳ ಹೋಗಳ ಆಸೆಗೆ ಕಾಣೆಯ, ನನ್ನ ಆಸೆಗಳ ಹೋಗಳ ಆಸೆಗೆ ಕಾಣೆಯ. ಓಡಿ ಬಂದು ಈ ಹೆಣ್ಣಿನ ಆಸೆ ಪೂರೈಸೆಯ. ಓಡಿ ಬಂದು ಈ ಹೆಣ್ಣಿನ ಆಸೆ ಪೂರೈಸೆಯ. ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ಸೇರೆಯ ಸುಖ ನೀಡುತ್ತ. ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ಪ್ರಿಯತಮ, ಉತ್ತರ. ನನ್ನ ಹೃದಯಾದಿದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಹಮ್ಮಲಿಸುತ್ತಿದ್ದೆ. ಅದು ಈ ದಿನ ಲಭಿಸುತ್ತೆ ಸ್ವಾಮಿ. ಆಹಾ, ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಪ್ರಿಯಾ, ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಅರಳಿದೆ ಆಸೆ ಮನದೊಳಗೆ, ಬಳಲಿದ ವಿರಹದ ನಶೆಯೊಳಗೆ. ಅರಳಿದೆ ಆಸೆ ಮನದೊಳಗೆ, ಬಳಲಿದ ವಿರಹದ ನಶೆಯೊಳಗೆ. ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ. ಕಾಗಿತ್ತು ನಿನ್ನ ಚೆಲುವನ್ನು ಕಂಡಾಗ, ಆ ಹಂಸವೇ
ಚೆಲುವನ್ನು ಕಂಡಾಗ ಆ ಅಂಶವೇ ನಾಚಿತು ನೀನು ಬಯಸುತ್ತ ಬರುವಾಗ ಸೌಂದರ್ಯ ರಾಣಿ ಲಲನಾಮಣಿ ಸೌಂದರ್ಯ ರಾಣಿ ಲಲನಾಮಣಿ ನನ್ನ ಬಾಳನ್ನ ಒಲವಿನ ಮಗುವನ್ನು ಮಾಡಿದ ಮಧು ಮಾಲಿನಿ ನನ್ನ ಬಾಳನ್ನ ಒಲವಿ ಮಗುವನ್ನು ಮಾಡಿದ ಮಧು ಮಾಲಿನಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಜೋಡಿ ಆದ ಮೇಲೆ ಸುಖವೇ ನನಗಿಂದು ನಿನ್ನ ಪ್ರೀತಿಯ ಈ ಮಡಿಲಲ್ಲಿ ಮಲಗುವೆನು ಇಂದು ಬೆನ್ನು ಮದ ಜೋಡಿ ನೀನಾದ ಮೇಲೆ ಸುಖವೇ ನನಗಿಂದು ಪ್ರೀತಿಯ ಈ ಮಡಿಲಲ್ಲಿ ಮಲಗುವೆನು ಇಂದು ಅನುರಾಗವೋ ಅನುಬಂಧವೋ ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯ ತಂದ ಮಹಾಮೈತ್ರಿಯೋ ಇದು ನನ್ನ ನಿನ್ನ ಪ್ರೀತಿಯ ತಂದ ಮಹಾಮೈತ್ರಿಯೋ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆ ಮನದೊಳಗೆ ಬಳೆಯುದೆ ವಿರಹದ ನಶೆಯೊಳಗೆ ಅರಳಿದೆ ಆಸೆ ಮನದೊಳಗೆ ಬಳೆಯುದೆ ವಿರಹದ ನಶೆಯೊಳಗೆ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಸುಂದರಿ ಪ್ರಿಯತಮ, ನಿನ್ನ ದೇವನ ದರ್ಶನವನ್ನು ನೀನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ಅರ್ಪಿಸಿರುವನು ಅಂದ ಮೇಲೆ ಇನ್ನು ನನ್ನದಾಗಿ ಅದೇನು ತಾನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಆಹಾ. ಪುನಃ ಕೊಡುವ ಅಗತ್ಯವಿದೆಯೇ ಸ್ವಾಮಿ? ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಕಣ್ಣು ಕಮಲಗಳು ಮುಂದುರುಳು ಮುಂದುಗಳು ನಾಸಿಕವು ಸಂಪಿಗೆಯು ನಗಲು ಬನವು ನಿನ್ನ ಕಣ್ಣು ಕಮಲಗಳು ಮುಂದುರುಳು
ನಾಸಿಕವು ಸಂಪಿಗೆಯು ನೀನಗಲು ಬನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ನಿನ್ನಂದಕ್ಕೆ ಸೋತೆನು ಸೋತೆನಾನು ನಿನ್ನಂದಕ್ಕೆ ಸೋತೆನು ಸೋತೆನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನು ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನು ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮ ಧರಸಿ ತೋಳಿಂದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮ ಧರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಪ್ರೇಯಸಿ ನಾನದನ್ನು ಬಲ್ಲೆ ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಸವಿಯಬೇಕೆಂಬುದೇ ನನ್ನ ಆಸೆ ಉತ್ತರ ಅಲ್ಲಿ ನೋಡು ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾಗಿ ಸೃಷ್ಟಿಕರ್ತನನ್ನು ಆರಾಧಿಸುತ್ತಿರುವು ಹಕ್ಕಿ ಪಕ್ಷಿಗಳು ದಿನ ದಿನವೂ ಹೊಸ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ಬೆಳಗುತ್ತಿರುವವು ಇನ್ನು ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕ್ರಾಂತಿಯಿಂದ ಈ ಜಗತ್ತನ್ನು ಬೆಳಗುತ್ತಿರುವನು ಪ್ರೇಮದ ವಿಚಾರವು ಹಾಗೆ ಅಲ್ಲವೇ ಪ್ರೇಯಸಿ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮ ಹೃದಯೇಶ್ವರಿ ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ನರಾಗಿದ್ದೆವು ಪುನಃ ಈ ದಿವಸ ಸಮ್ಮಿಳಿತರಾಗಿರುವೆವು ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ ಪ್ರಾಣೇಶ್ವರ ದೇವರ ಈ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸುವಳಿ ಬನ್ನಿ ಪ್ರಿಯ ಪ್ರಾಣೇಶ್ವರ ಉತ್ತರ ಈ ಪ್ರೇಮದ ಹೂಮಾಲೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನರಾಗಿ ಬೇಡ ಮರದಿ ವಿರಿಸುವಾಗ ನಲ್ಲ ನಿನಗಾಗಿ
ಪ್ರಾಣೇಶ್ವರಿ. ಮನಸೋತೆನು ಬಿಡುಮೌಲಾಗ ಬಯಸಿರುವೆ ಬಿಡುಮೌಲಾಗ ಬಯಸಿರುವೆ ಮನಸೋತೆನು. ಉತ್ತರ: ಸ್ವಾಮಿ, ಆ ದೇವರು ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ನಿನಗೆ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಪ್ರೇಯಸಿ, ಇಂದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ಈಗ ನಿನ್ನ ಪ್ರೇಮದ ಆರೋಗ್ಯಣಿಯನ್ನು ಸನ್ಮಾನಿಸಲು ನನಗಿನ್ನು ಸಮಯವಿಲ್ಲ. ಉತ್ತರ: ಪ್ರಾಣೇಶ್ವರ, ಈ 4 ದಿನದಿಂದಲೂ ಯುದ್ಧದಲ್ಲಿ ನಿರತನಾಗಿದ್ದೆ. ಒಂದು ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ಉತ್ತರ: ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವೆನು. ನಗುನಗುತ್ತಾ ನನ್ನನ್ನು ಕಳಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ಸಂಗಡ ನನ್ನನ್ನೂ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆಯನ್ನು ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ರವಿಜಾರಿದ ಬಾ ಶಶಿ ಮೋಡಿದ. ಉತ್ತರ: ರವಿಜಾರಿದ ಬಾ ಶಶಿ ಮೋಡಿದ ತಂಗಾಳಿ ಬೀಸೆ ಬಂಸು
ತಂದಂತಿದೆ. ಇದನ್ನೊಂದು ಸಾರೆ ಇದೆ ಇರಿಸಲಿ. ಆಹಾ, ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯೆ ನನಗೊಂದು ಆಶ್ರಯವನ್ನು ಕೊಡು. ಅಬ್ಬಬ್ಬಬ್ಬ, ಒಂದೇ ಹೆಸರಲ್ಲಿ ಇಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಸಾಕಿ ವಿನೋದ ಸರೋಜನನ ಪ್ರಿಯನೇಗೆ ಪೋಗಲ್ ಕದೆಗೆ ಏಕಾಂಗಿಯಾಗಿ ಕೊಂದೆಯನೇಗೆ ಪೋಗಲ್ ಕದೆಗೆ ಸಾಕಿ ವಿನೋದ ಸರೋಜನನ ನಾವಲ್ಲೇ ನಿನ್ನ ಪ್ರೇಮಾಂಚನ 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 ಕಾರುಣ್ಯಶೀಲೆ ಕೋಮಲ ಬಾಲರಿ ಸಂಗಮಾಗಿ ಗಂಡನಿ ಸಾಕಿಂದು ಕೋಪ ಬಾಮಿನಿ ರೂಪ ಸಾಕಿಂದು ಕೋಪ ಕಾರುಣ್ಯ ಸಂಪನ್ನ ಲಾವಣ್ಯ ಕಾರುಣ್ಯ ಸಂಪನ್ನ ಲಾವಣ್ಯ ವೀರಸಖಿ ಪ್ರಿಯನಿಗೆ ವೀರಸಖಿ ಪ್ರಿಯನಿ ವೀರಸಖಿ ಕೋಪವೇ ಆನಂದವಾಗುವೆ ಇದು ಉಪಹಾಸ್ಯದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯ ಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದೆ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಉತ್ತರ, ನಗು ನಗುತ್ತಾ ನನ್ನನ್ನು ಕಳಿಸಿಕೊಡುವೆಯಾ? ನನಗಾಗಿ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರೇಯಸಿ? ದುಃಖಿಸುವುದಿಲ್ಲ ಸ್ವಾಮಿ. ಪ್ರಸನ್ನದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬಿಡುಕೊಳ್ಳಾರದ ಪತ್ನಿಯು ವೀರಾಂಗಣಿ ಎನಿಸಿಕೊಳ್ಳಬಲ್ಲಳಿ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನಿಯಾಗಿ ನಿರ್ವಹಿಸುವಳು. ಉತ್ತರ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ?
ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮೈ ಸಂಗಮಕ್ಕೆ. ಉತ್ತರ ಪ್ರಾಣೇಶ್ವರಿ, ಪ್ರಾಣೇಶ್ವರ, ಪ್ರಿಯತಮೆ, ಪ್ರಿಯತಮ, ಹೃದಯ ರಾಣಿ, ಹೃದಯ ರಾಜ. ನಮ್ಮಯಿ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಗಾನ ಕೋಗಿಲೆ ನಾಟ್ಯ ರಾಣಿಯೇ ನಿನಗೆ ಏನ ಕರೆಯಲೇ. ರಾಗ ಸಾಮ್ರಾಜ್ಯದ ರಾಣಿಯೂ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ಕನಿಸಿದೆ ಆಡಿನಿಂದಲೇ, ಕುಣಿಸಿದೆ ಕನಿಸಿದೆ ಆಡಿನಿಂದಲೇ. ಕಾಲ ಕೋಗಿಲೆ ನಿನಗೆ ಏನ ಕೇಳಲೇ. ಎದೆಯಲಿ ತನನನಲಿ ಗಾನ. ಮನ್ಮಥ ಬೀಸಿದ ಸುಮ ಬಾಣ, ಎದೆಯಲಿ ತನನನಲಿ ಗಾನ. ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಗಾನ. ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಗಾನ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಭಯಾಳೆ. ಪ್ರಿಯಾ, ಪ್ರಿಯೆ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸ್ವಾಮಿ, ಉತ್ತರ ಹೃದಯ ರಾಜ, ಹೃದಯ ರಾಣಿ. ಹೃದಯ ರಾಜನೇ ಏನ ನೀಡಲೇ. ಪ್ರೇಮ ರಾಜನೇ ನಿನಗೆ ನೀಡಲೇ. ಆಹಾ, ನಾನು ನೋಡುತ್ತಿರುವುದೇನೆಂದರೆ ಈಶ್ವರ, ಸ್ವರ್ಣದ ಪುತ್ತಲೆಯಲ್ಲಿ ಶಿರೀಷದ ಮಾರ್ಧವ, ಕಂಪಿಗೆಯ ಮಾಧುರ್ಯದಲ್ಲಿ ಮಲ್ಲಿಗೆ ಮಾಧುರ್ಯ, ಇಹ ಸಂಸಾರದ ದುಃಖದ ಮಧ್ಯೆ ಸ್ವರ್ಗದ ಆನಂದ ಕೇಳಿ ಧನ್ಯೇ. ಉತ್ತರ ಧನ್ಯೇ. ಆರ್ಯಾವೃತದಲ್ಲಿ ನೀನು ನಾರಿ ರತ್ನಳು, ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಉತ್ತರ ಹಾಗಾದರೆ ಅವರಿಗಾವ ಗೌರವವೂ ಇಲ್ಲವೇ? ಈ ದಿವಸ ಅದೆಷ್ಟೊಂದು ವೀರ ಪತ್ನಿಯರು, ವೀರ ಮಾತೆಯರು ತಮ್ಮ ದುಃಖಾವೇಗವನ್ನು ಮನಸ್ಸಿನಲ್ಲಿ ಅಡಗಿಸಿಟ್ಟುಕೊಂಡು ಪತಿಪುತ್ರರನ್ನು ಯುದ್ಧ ಭೂಮಿಗೆ ಬೀಳ್ಕೊಡುವರಲ್ಲ, ಅವರಿಗಾವ ಗೌರವವೂ ಇಲ್ಲವೇ? ಉತ್ತರ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಉತ್ತರ ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು. ನನಗಿನ್ನೂ ಅಪಜಯವಿಲ್ಲ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ನಾಟಿ ನಗುವ ಚಂದ್ರಮೆ ಸದನ ನಿನ್ನ ತೋಳಿಂದ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ತೋಳಿಂದ ನಾಡಲಸವೇ ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂಬನ ಬಳಸಲೇ ಪ್ರಾಣೇಶ್ವರಿ ಹೃದಯ ರಾಜ ಹೃದಯ ರಾಣಿ ಬಂದಿರಲು ಹಂದದಲ್ಲಿ ಬಂದಿರಲು ಹಂದದಲ್ಲಿ ಮೇಲಿ ಹಸುತ್ತಾರೆ ಪ್ರೇಮದ ಪೂಜಾ ಜವದೊಳೀಕ್ಷಿಸೈ ಮೆರೆವಿ ರಣಭುವಿಯ ಪರಿಯ ವಿಜಯ ಜವದೊಳೀಕ್ಷಿಸೈ ಮೆರೆವಿ ರಣಭುವಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿ ಸಹಸ್ರ ಬಾಣು ಭಯಂಕರ ಮಹಾಭೀಕರ ಜಯ ಧ್ವನಿ ಸಹಸ್ರ ಬಾಣು ಭಯಂಕರ ಮಹಾರಥಿಕ ಬಹು ಪದಾತಿ ಪರಿವೃತ ಮಹಾರಥಿಕ ಬಹು ಪದಾತಿ ಪರಿವೃತ ಮಹಗ್ರಾರಿ ಬಡ ಸಮಕ್ರಾಂತ ವಿಜಯ ಜವದಳೀಕ್ಷಿಸೈ ಮೆರೆವಿ ರಣಭುವಿಯ ಪರಿಯ ವಿಜಯ
ನಿವಹಯುತ ದುರ್ಗ ಗಜ ಸಹಿತ ಮೇರೆವ ವಿಭವ ಮುದಿತ ಐಹಿತ ನಿವಹಯುತ ದುರ್ಗ ಗಜ ಸಹಿತ ವಿಭವ ಮುದಿತ ತುಹಿಯ ನೋಚಿ ಕುಲ ಮಹಾಬ್ದಲಿಖಿತ ತುಹಿಯ ನೋಚಿ ಕುಲ ಮಹಾಬ್ದಲಿಖಿತ ಭರಿತ ಕುರು ವಿಷಯ ನೃಪ ಭರಿತ ಕುರು ವಿಷಯ ಪರಿಕಲಿತ ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವತಳಿ ನೆರವಿ ಜನ ಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ತೋರಿಸು. ನಿನ್ನ ಇಚ್ಛೆ ಅರ್ಜುನ. ಇತ್ತ ನೋಡು ಅರ್ಜುನ, ಕೌರವನ ಸೇನಾ ಚದುರಂಗ ಬಲ ಸಮೇತವಾದ ಸಾಗರದಂತೆ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ಶ್ವೇತ ವ್ಯಸನಧಾರಿಯಾಗಿ ಕುಳಿತಿರುವ ಮಹಾಪುರುಷನೇ ಕೌರವೇಶ್ವರರ ಸೇನಾಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕವು ವಜ್ರಖಚಿತವಾದ ಮುಕುಟದಿಂದ ಬೆಳಗುತ್ತಿರುವುದು. ಪಾರ್ಥ, ಆತನು ನಿನ್ನ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆತನಿಗೆ, ಆ ಮಹಾಪುರುಷನಿಗೆ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮಾನ್ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ದೇವಾ ಮಾಧವ ಸಮರ ಬೇಡವೈ ಬೇಡುವೆ ದಯೆ ತೋರುವೆ. ದೇವಾ ದೇವಾ ರಣವನು ನೋಡಲು ತನುವಿದು ನಡುಗಿದೆ. ಪರಮಾತ್ಮ, ಪಾರ್ಥ, ರಣವನು ನೋಡಲು ತನುವಿದು ನಡುಗಿದೆ. ಕಲಿಸೂರನೆಂದೆರಿಸಲು ನಾನು ಬಂಧು ಬಾಂಧವರನ್ನು ಹತಗೈವುದೇ. ಧರೆಯಲ್ಲಿ ಶೂರನೆಂದೆನಿಸಲು ನಾನು ಬಂಧು ಬಾಂಧವರನ್ನು ಹತಗೈಯುವುದೇ. ಏತಕ್ಕೆ ಈ ಪರಿ, ಯೋತಕ್ಕೆ ಈ ಪರಿ ಶೋಧನೆ ಕೈಯುವೆ. ದೇವಾ ಮಾಧವ ಸಮರ ಬೇಡವೈ ಬೇಡುವೆ ದಯೆ ತೋರುವೆ. ದೇವಾ ದೇವಾ ಏನು ಹೇಳಲಿ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲಿ.
ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು. ನಾನು ನೋಡುತ್ತಿರುವುದಾದರೂ ಏನು ಕೃಷ್ಣ? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಷ್ಟು ಜನರದ ಮನೆಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ಬಲೆಯ? ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಜಾತಿಯವಧಿಗೆ ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂದಿರುಗಿಸು ಮಿತ್ರ, ನನಗೆ ಯುದ್ಧವು ಬೇಡ. ಏಕೆ, ಏನಾಯಿತು ಪಾರ್ಥ? ಇಂಥ ವಿಷಮಾವಸಾರದಲ್ಲಿ ನಿನ್ನಲ್ಲಿ ಕಲ್ಮಶಭಾವವು ಹೇಗೆ ಮೂಡಿತು? ನೀನು ಕ್ಷತ್ರಿಯ ವೀರನಾಗಿ ಹೀಗೆ ಅನಾರ್ಯನಂತೆ ಏಕೆ ವರ್ತಿಸುವೆ? ತೆರೆದ ಸ್ವರ್ಗದ ಬಾಗಿಲನ್ನು ತ್ಯಜಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸು, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಒಂದು ಸಾರಿ ಕುರುಸೇನೆಯ ಕಡೆ ದೃಷ್ಟಿಸಿ ನೋಡು. ಆಚಾರ್ಯ ದ್ರೋಣನು, ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುವು, ಪೂಜಾರ್ಹರುಗಳಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಧನ ವಧೆಯು ನನಗೆ ಸಮ್ಮತವಲ್ಲ. ಯಾರು ಯಾರನ್ನು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ನೀನು ಪಾಲನೆ ಮಾಡು. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಾಹಸ ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷವಾಗುವು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮದ ಯುದ್ಧ. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನೀನು ಕರ್ಮ ತತ್ಪರನಾಗು. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ. ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರು ಈ ಇಹದಲ್ಲಿ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವು, ಆದರೆ ಅದರ ಅರಿವು ನನಗಿರುವುದು, ನಿನಗಿಲ್ಲ. ಸಜ್ಜನರ ಪಾಲನೆ, ದುಷ್ಟ ಜನರ ನಾಶ, ಇವೇ ಧರ್ಮ ಸಂಸ್ಥಾಪನೆ ಕೈಯುವುದೇ. ಇವೇ ನನ್ನ ಅವತಾರದ ಉದ್ದೇಶಗಳು. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ಅವುಗಳನ್ನು ತಿಳಿಯುವ ಬಗೆ ಹೇಗೆ? ಬೇಗ ಉತ್ತರವನ್ನು ಕರುಣಿಸು ಮಹಾಮಹಿಮ. ನಾನು ಮಾಯಾರೂಪಿ. ಯಥಾ ಯಥಾ ಹಿ ಧರ್ಮಸ್ಯ ಜ್ಞಾನೇರ್ಭವತಿ ಭಾರತ ಅಭ್ಯುಸ್ಥಾನಾಮ ಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಯಾಯ ಸಂಭವಾಮಿ ಯುಗೇ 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 ಯುಗೇ. ನಾನು ಮಾಯಾರೂಪಿ. ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು ಆಗಿರುವೆನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವು. ಪರಮಾತ್ಮ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು.
ಹೃದಯದ ಅಂಧಕಾರ ಹೊರೆಯಿತು. ಏ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ಎನ್ಮನವು ಚಂಚಲದ ಕಾರ್ಗತ್ತಲಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತು ದೇವಾ. ಕಿಂಕರನ ಬರೆಯ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನೋಡನಾರ ರೂಪವು. ಕೈಗಳು ಕಂಪಿಸುವ ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತರ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಲೆಬ್ಬಿಸುವ ನಿನ್ನ ಸುಮಧುರವಾದ ಮಂದಹಾಸವನ್ನು ಚೆಲ್ಲು. ನಾರಾಯಣ ಹರಿ ಚೌರಿ ಮುರಾಹರಿ, ನಾರಾಯಣ ಹರಿ ಚೌರಿ ಮುರಾಹರಿ, ನೀನೇ ನನ್ನ ಪ್ರಾಣ ಸಖ. ನಾರಾಯಣ ಹರಿ ಚೌರಿ ಮುರಾಹರಿ, ನಾರಾಯಣ ಹರಿ ಚೌರಿ ಮುರಾಹರಿ, ನೀನೇ ನನ್ನ ಪ್ರಾಣ ಸಖ. ಈ ಘೋರ ರೂಪವು ಭಾರಿ ಭಯಾನಕ, ನಾನೋಡಲಾರೆನು ಪ್ರಭುವೇ. ಧಾರಣ ಮಾಡು ಸೌಮ್ಯ ರೂಪವ, ಧಾರಣ ಮಾಡು ಸೌಮ್ಯ ರೂಪವ. ನಾರಾಯಣ ಹರಿ ಗೌರಿ ಮುರಾಹರಿ, ನಾರಾಯಣ ಹರಿ ಗೌರಿ ಮುರಾಹರಿ, ನೀನೇ ನನ್ನ ಪ್ರಾಣ ಸಖ. ಅಕ್ಷಿಗಳಿಂದ ವೀಕ್ಷಿಸಲಾರೆ ಮಾಧವ, ನಿನ್ನ ಸಾಕ್ಷಾತ್ ದಶ ಅವತಾರವ. ಅಕ್ಷಿಗಳಿಂದ ವೀಕ್ಷಿಸಲಾರೆ ಮಾಧವ, ನಿನ್ನ ಸಾಕ್ಷಾತ್ ದಶ ಅವತಾರವ. ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತಹ ದಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಪ್ರಭು. ಅತಿವಾಹನ ಲಕ್ಷ್ಮೀ ಶಾಲಿನ ಚರಣದಾಸರನ್ನು ರಕ್ಷಿಸೋ. ಪಕ್ಷಿವಾಹನ ಲಕ್ಷ್ಮೀ ಶಾಲಿನ ಚರಣದಾಸರನ್ನು ರಕ್ಷಿಸೋ. ಭಯವನ್ನು ಬಿಡು ಪ್ರಾಣಸಖ, ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನನ್ನ ಹೃದಯದಲ್ಲಿ ನಿನ್ನ ಹೃದಯವು ಶಾಂತವಾಗಲಿ. ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ಸಮರಗೀತೆಯನ್ನು. ಆಜ್ಞೆ ಮಾಧವ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ,
ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದ್ರಾರಮಣ ವರದ ಗೋವಿಂದ ಆಂಜನೇಯ ವರದ ಗೋವಿಂದ ಜೈ ಜಾನಕಿ ರಮಣ ವರದ ಗೋವಿಂದ ಕಾಲಭೈರವ ಸ್ವಾಮಿ ಪಾದವೇ ಗತಿ ಗೋವಿಂದ ಭಕ್ತರನ್ನು ಉದ್ಧರಿಸಿ ಕಾಪಾಡಪ್ಪ ಗೋವಿಂದ ಜಯಾನವ ಪಾರ್ವತಿ ಪದಯೇ भलो भारत माता की श्री रामचंद्र प्रभु की हनुमान की श्री कृष्ण परमात्मा की भक्त मंडली की भलो भारत माता की ಏನೇ ಬರಲಿ ಶಾಂತಿ ಒಂದೇ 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 శ్రీ శ్రీ కాలభైరవ స్వామి కృపా పరిషత్ నాటక మండలికి శ్రీ శ్రీ కాలభైరవ స్వామి కృపా పరిషత్ నాటక మండలికి శ్రీ శ్రీ కాలభైరవ స్వామి కృపా పరిషత్ నాటక మండలికి